ಕೆಎಸ್ಆರ್ಪಿ ಪೊಲೀಸರು ಡ್ರೈನೇಜ್ ಕ್ಲೀನ್ ಮಾಡಿದ್ದಾರೆ, ಚರಂಡಿ ಕ್ಲೀನ್ ಮಾಡಿಸಿದ್ದಾರೆ ಮೇಲಾಧಿಕಾರಿಗಳು. ನೋಡಿ ಕೆಎಸ್ಆರ್ಪಿ ಪೊಲೀಸರ ಕೆಲಸ ಏನು, ಅವರು ಮಾಡಿರೋದೇನು, ಡ್ರೈನೇಜ್ ಕ್ಲೀನ್ ಚರಂಡಿ ಕ್ಲೀನ್ ಮಾಡಿಸಿದ್ದಾರೆ ಮೇಲಾಧಿಕಾರಿಗಳು. ಅಸೈಗೋಳಿಯ ಪೊಲೀಸ್ ಕ್ವಾರ್ಟರ್ಸ್ ನಲ್ಲಿ ಚರಂಡಿ ಕ್ಲೀನ್ ಮಾಡಿಸಿದ್ದಾರೆ. ಮಂಗಳೂರಿನ ಕೋಣಾಜೆ ಬಳಿಯ ಅಸೈಗೋಳಿ ಅಲ್ಲಿ ಚರಂಡಿಯನ್ನ ಕ್ಲೀನ್ ಮಾಡಿರೋದು ಕೆಎಸ್ಆರ್ಪಿ ಪೊಲೀಸರು. ವಸತಿ ಗೃಹದಲ್ಲಿ ನಿರ್ವಹಣೆ ಇಲ್ಲದೆ ಅವ್ಯವಸ್ಥೆ ತಾಂಡವಾಡ್ತಾ ಇತ್ತು. ಡ್ರೈನೇಜ್ ಬ್ಲಾಕ್ ಆಗಿದ್ದನ್ನ ಕೆಎಸ್ಆರ್ಪಿ ಪೊಲೀಸರು ಕ್ಲೀನ್ ಮಾಡಿದ್ದಾರೆ. ಪಿಸಿಗಳಿಂದಲೇ ಕ್ಲೀನ್ ಮಾಡಿಸಿ ಬಿಲ್ ಕ್ಲೈಮ್ ಮಾಡಿಸಿಕೊಂಡ್ರ ಹಾಗಾದ್ರೆ ಮೇಲಾಧಿಕಾರಿಗಳು. ಕೆಎಸ್ಆರ್ಪಿ ಇನ್ಸ್ಪೆಕ್ಟರ್ ಮೊಹಮ್ಮದ್ ಹ್ಯಾರಿಸ್ ವಿರುದ್ಧ ಈಗ ಆರೋಪ ಕೇಳಿ ಬರ್ತಾ ಇರೋದು. ವಸತಿ ಗೃಹದ ಇನ್ಚಾರ್ಜ್ ಹ್ಯಾರಿಸ್, ನೋಡಿ ಮಂಗಳೂರಿನ ಕೆಎಸ್ಆರ್ಪಿ ಪೊಲೀಸರು ಅವರೇ ಪಪ್ಪ ಇಲ್ಲಿ ಡ್ರೈನೇಜ್ ಅನ್ನು ಕ್ಲೀನ್ ಮಾಡಿದ್ದಾರೆ. ಅಸೈಗೋಳಿಯ ಪೊಲೀಸ್ ಕ್ವಾರ್ಟರ್ಸ್ ನಲ್ಲಿ ಚರಂಡಿಯನ್ನು ಕ್ಲೀನ್ ಮಾಡಿರೋದಿದು. ಚರಂಡಿ ಕ್ಲೀನ್ ಮಾಡಿಸಿದ್ದಾರೆ ಮೇಲಾಧಿಕಾರಿಗಳು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಿರಿಧರ್ ಶೆಟ್ಟಿ. ಗಿರಿಧರ್, ಇಲ್ಲಿ ಕೆಎಸ್ಆರ್ಪಿ ಪೊಲೀಸರು ಡ್ರೈನೇಜ್ ಕ್ಲೀನ್ ಮಾಡಿದಾರಂತೆ, ಅಂದ್ರೆ ಇದನ್ನ ಮೇಲಾಧಿಕಾರಿಗಳು ಮಾಡಿಸಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ ರಾಮ್, ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಆ ಏನು ಆ ಡ್ರೈನೇಜ್ ಬ್ಲಾಕ್ ಆಗಿದ್ದನ್ನು ಅವರು ಪೊಲೀಸರೇ ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಯಾವುದೇ ಡ್ರೈನೇಜ್ ಆಗಿರಲಿ ಅಥವಾ ಇನ್ನಿತರ ಯಾವುದೇ ಇಂಥ ಅಥವಾ ಯಾವ್ದಾದ್ರು ಡ್ರೈನೇಜ್ ಅಥವಾ ಚರಂಡಿಯನ್ನು ಕ್ಲೀನ್ ಮಾಡೋದಿದ್ರೆ ಅದಕ್ಕಂತಲೇ ನಿರ್ದಿಷ್ಟವಾಗಿ ಒಂದು ಪೌರ ಕಾರ್ಮಿಕರು ಇದ್ದಾರೆ ಅಥವಾ ಬೇರೆ ಕಾರ್ಮಿಕರು ಇರ್ತಾರೆ ಅದನ್ನು ಕ್ಲೀನ್ ಮಾಡುವಂತ. ಆದ್ರೆ ಈ ಪೊಲೀಸರು ಪೊಲೀಸ್ ಸಿಬ್ಬಂದಿ ಅಂದ್ರೆ ನಾಗರಿಕ ಭಾಷೆಯಲ್ಲಿ ಅವರು ಸಮಾಜದ ಪ್ರಮುಖ ಒಂದು ಅಂಗ, ಅವರು ಆರಕ್ಷಕ ವ್ಯವಸ್ಥೆ ಆಗಿ ಅವರನ್ನು ಗೌರವ ಇದೆ ಅವರು. ಆದ್ರೆ ಅವರ ಏನು ಮಂಗಳೂರು ನಗರ ಹೊರವಲಯದ ಅಸೈಗೋಳಿ ಎಂಬಲ್ಲಿ ಇವರು ಕೆಎಸ್ಆರ್ಪಿ ಎದ್ದು ರಾಜ್ಯ ಮೀಸಲು ಪಡೆಯ 7ನೇ ಬೆಟಾಲಿಯನ್, ಅವರಿಗೆ 350ಕ್ಕೂ ಹೆಚ್ಚು ಸ್ಟಾಫ್ ಅಲ್ಲಿದ್ದಾರೆ, ಅವರದ್ದು ಪ್ರತ್ಯೇಕ ವಸತಿ ವ್ಯವಸ್ಥೆ ಇದೆ ಆ ಭಾಗದಲ್ಲಿ, ಅವರ ವಸತಿ ಕಟ್ಟಡ ಕೂಡ ಇದೆ. ಆದ್ರೆ ಅಲ್ಲಿ ಟೋಟಲಿ ಆಗಿ ಅವರ ವಸತಿ ಕಟ್ಟಡದ ಕಟ್ಟಡ ಒಂದು ಬೀಳುವ ಸ್ಥಿತಿಯಲ್ಲಿದೆ. ಅದರ ಜೊತೆಗೆ ಅವರ ಚರಂಡಿ ವ್ಯವಸ್ಥೆ, ಅದರ ಹೊರಗಡೆ ಇರುವಂತಹ ಡ್ರೈನೇಜ್ ವ್ಯವಸ್ಥೆ ಸಂಪೂರ್ಣವಾಗಿ ಈಗ ಮಳೆಯಿಂದಾಗಿಯೋ ಏನೋ ಎಲ್ಲ ಬ್ಲಾಕ್ ಆಗಿ ಹೊರ ಬಂದಿದೆ. ಅದನ್ನು ಅವರಿಂದಲೇ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಅವರ ಪ್ರಮುಖ ಆರೋಪ ಅಂದ್ರೆ ಬಲವಂತವಾಗಿ ಅವರಲ್ಲಿ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಅನ್ನೋದು. ಡ್ರೈನೇಜ್ ವ್ಯವಸ್ಥೆಯಲ್ಲಿ ಅದನ್ನು ಹೊರಗಿನ ಪೌರ ಕಾರ್ಮಿಕರಾಗಿರಬಹುದು ಮಂಗಳೂರು, ಆದ್ರೆ ಈ ಒಂದು ಕೊಣಾಜೆಯ ಈ ಕೈಗೊಳಿಯಲ್ಲಿರುವಂತಹ ಜಾಗ ಮಂಗಳೂರು ನಗರ ವ್ಯಾಪ್ತಿಗೆ ಬರುವುದಿಲ್ಲ. ಇದರ ಬಗ್ಗೆ ಹೆಚ್ಚು ಮೇಲಾಧಿಕಾರಿಗಳಲ್ಲಿ ಕೇಳಿದಾಗ ಅದು ಆ ವ್ಯವಸ್ಥೆಯನ್ನು ಅಥವಾ